ನೆನಪು ಮಾಡ್ತಾ ಇದ್ದೀನಿ. ಇಂಗಾಲ ಮಣ್ಣಿಗಿಂಗಾಲ ಮಣ್ಣಿಗೆ ತರುವುದು ಸಿಂಗಾರ. ತಾವು ಕೂಡ ಹೇಳ್ಬೋದು, ಇದನ್ನ ನಾನು ಹೇಳ್ಕೊಡ್ತಿರ್ತೀನಿ, ತಾವು ಕೂಡ ಹೇಳಿ. ಇಂಗಾಲ ಮಣ್ಣಿಗಿಂಗಾಲ ಮಣ್ಣಿಗೆ ತರುವುದು ಸಿಂಗಾರ, ಮಣ್ಣನ್ನು ಮಾಡುವುದು ಬಂಗಾರ. ಮಣ್ಣಿಗೆ ಹಸಿರಲೆ ಗೊಬ್ಬರ ಹಾಕಿ ಸಗಣಿ ಗೊಬ್ಬರವು ಬಾಕಿರಲಿ ಬಾಕಿ, ಮಣ್ಣು ಜೀವಿಗಳ ಸಂಕುಲ ಸಾಕಿ ಮಣ್ಣಿಗೆ ಜೀವಿಗಳ ಪಲ್ಲಕ್ಕಿ. ಇಂಗಾಲ ಮಣ್ಣಿಗಿಂಗಾಲ ಮಣ್ಣಿಗೆ ತರುವುದು ಸಿಂಗಾರ, ಮಣ್ಣನ್ನು ಮಾಡೋದು ಬಂಗಾರ. ಮಣ್ಣಿನ ಲೋಕದಿ ಬಾಜಿ ಸೃಷ್ಟಿ, ಮೇಲಿನ ಲೋಕದಿ ಕಾಪಾಡೋ ದೃಷ್ಟಿ. ಹೊಟ್ಟೆಗೆ ಬೇಕದು ಗೊಬ್ಬರ ಪುಷ್ಟಿ, ಸಂಪದೆ ಮಣ್ಣಿಗೆ ಸಂತುಷ್ಟಿ. ಇಂಗಾಲ ಮಣ್ಣಿಗಿಂಗಾಲ ಮಣ್ಣನ್ನು ಮಾಡುವುದು ಬಂಗಾರ, ಕಣ್ಣಿಗೆ ಸೆಳೆಯುವ ದತ್ತನ ಮಣ್ಣು. ಬಣ್ಣ ಬಣ್ಣದ ಕಣದೋಳು ಒಂದಾಗಿ ಬೆರೆಯೋ ಘಟನೆ. ಮಳೆ ನೀರು ಹೀರೋದು ಕಾಣೋದು ಚಂದ, ಒಲವಾಯ್ತು ಬಹುತೇಕ ಸಂತೋಷ. ಇಂಗಾಲ ಮಣ್ಣಿಗಿಂಗಾಲ ಮಣ್ಣಿಗೆ ತರುವುದು ಸಿಂಗಾರ, ಮಾಡೋದು ಮಣ್ಣನ್ನು ಬಂಗಾರ, ಮಾಡೋದು ಮಣ್ಣನ್ನು ಬಂಗಾರ. ಈ ಹಾಡನ್ನು ಅವರು ರಚನೆ ಮಾಡಿ ನಮ್ಮೆಲ್ಲರಿಗೂ ಈ ಮಣ್ಣಿನಲ್ಲಿ ಯಾವ್ಯಾವ ರೀತಿ ಮಣ್ಣಿಗೆ ನಾವು ಸಾವಯವ ಗೊಬ್ಬರಗಳನ್ನು ಹಾಕಿದ್ರೆ ಮಾತ್ರ ಮಣ್ಣು ಜೀವಂತವಾಗಿರುತ್ತೆ. ರಾಸಾಯನಿಕಗಳನ್ನು ಬೆರೆಸಿದ್ದೀವಿ ಅಂತಂದ್ರೆ ನಮ್ಮ ಮಣ್ಣು ಹಾಳಾಗುತ್ತೆ ಅನ್ನುವಂಥದ್ದಕ್ಕೆ ಇವತ್ತು ಇಡೀ ಸರ್ಕಾರದ ವ್ಯವಸ್ಥೆಯಲ್ಲೆಲ್ಲ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವರು ಫೇಸ್ಬುಕ್ಕಲ್ಲಿ ಇವತ್ತು ಕೂಡ ನೀವೇನಾದರೂ ಓಪನ್ ಮಾಡಿದರೆ ಅವರ ಇಡೀ ಇತಿಹಾಸ ಮಣ್ಣಿನ ಬಗ್ಗೆನೇ ಕೆಲಸ ಮಾಡಿರ್ತಾರೆ. ಅಂತ ಗುರುಗಳು ನಮ್ಮ ಇಲ್ಲ, ಆದರೆ ಅವರನ್ನು ನೆನೆಸ್ಕೊಂಡು ಇವತ್ತು ಈ ಕಾರ್ಯಕ್ರಮಕ್ಕೆ ಮಾಡಿದ್ವಿ. ನಾನು ಮತ್ತು ನಮ್ಮ ವಾಸುದೇವ ಮತ್ತು ಬಸವರಾಜ್ ಇವತ್ತು ನಮ್ಮಲ್ಲಿ ಸ್ಟಾಲ್ ಇಟ್ಟಿದ್ವಿ. ಅವರ ನೆನಪನ್ನು ನಾವು ಯಾವತ್ತಿಗೂ ಕೂಡ ಇದು ಮಾಡಬಹುದು ಅನ್ನೋದಕ್ಕಾಗಿ ಇಡೀ ಕರ್ನಾಟಕ ರಾಜ್ಯನೇ ಅಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಮಣ್ಣಿನ ಬಗ್ಗೆ ಮಾಹಿತಿ ಮಾರ್ಗದರ್ಶನ ಶಾಲಾ ಕಾಲೇಜುಗಳ